Hello friends, welcome to my channel Auto Expert Sanjay. Please subscribe to my channel and click the bell icon for the notifications. In this video, I make a video about a short video about my car celerio service, second oil change service. In this service, the company will change oil and add a new oil filter and also remove the all coolant oil and added new coolant to the car, and also remove brake fluid dot 3 oil and also added new brake oil to the car. ನೋಡಿ ಫ್ರೆಂಡ್ಸ್, ನಾನು ನನ್ನ ಕಾರ್ಸಲ್ಲೇ ಸೆಕೆಂಡ್ ಆಯಿಲ್ ಚೇಂಜ್ ಸರ್ವಿಸ್ನ ಮಾಡಿಸ್ತಿದ್ದೀನಿ ಶೋರೂಮಲ್ಲೇ. ಈ ಸರ್ವಿಸ್ನಲ್ಲಿ ಕಾರ್ನ ಆಯಿಲ್ ಚೇಂಜ್ ಮಾಡ್ತಾರೆ. ಸೆಕೆಂಡ್ ಆಯಿಲ್ ಚೇಂಜ್ ಇದು. ಇದರಲ್ಲಿ ಒಂದು ಆಯಿಲ್ ಫಿಲ್ಟರ್ ಚೇಂಜ್ ಮಾಡ್ತಾರೆ, ಹಾಗೆ ಒಂದು ಕೂಲೆಂಟ್ ಆಯಿಲ್ ಇರುತ್ತಲ್ಲ ಅದನ್ನೆಲ್ಲ ಡಂಪ್ ಮಾಡಿ ಹೊಸ ಕೂಲೆಂಟ್ ಆಯಿಲ್ ಹಾಕ್ತಾರೆ. ಮತ್ತು ಬ್ರೇಕ್ ಆಯಿಲ್ ಇರುತ್ತಲ್ಲ, ಬ್ರೇಕ್ ಆಯಿಲ್ ಮತ್ತು ಡಾಟ್ 3 ಆಯಿಲ್ ಅದನ್ನೂ ಚೇಂಜ್ ಮಾಡ್ತಾರೆ. ಆ್ಯಂಡ್ ಕ್ಯಾಬಿನ್ ಏರ್ ಫಿಲ್ಟರ್ ಒಂದು ಹೊಸದಾಗಿ ಹಾಕಿದ್ದಾರೆ ಇದರಲ್ಲಿ. ವಿಡಿಯೋ ನೋಡಿ ಫ್ರೆಂಡ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಕಂಟಿನ್ಯೂ ನೋಡಿ ಫ್ರೆಂಡ್ಸ್, ಆಯಿಲ್ ಚೇಂಜ್ ಮಾಡಿ. ಸರ್ ಬನ್ನಿ. ಅಲ್ಲಿ ಇಂಜನ್ ಮೂಲ ಹೋಗಿದೆ. ನಾನು ಯಾವನ ನಾನು ಡೆಲಿಕೇಟ್ ಇಂಜನ್ ಹೋಗಿ ಕುಂತಲಕ್ಕಂತ ಹೋದೆ.